ಮನಸ್ಸು ಬೇಜಾರಾಗೋದು ಹೌದು, ಸ್ನೇಹಿತರನ್ನ ಸ್ನೇಹವನ್ನ ಹುಡುಕೋದು ಹೌದು. ನಿಮ್ಮ ಇನ್ಸಿಡೆಂಟ್ ನಲ್ಲಿ ಆತ ಒಬ್ಬ ಗಂಡಸಾಗಿದ್ದಾರೆ ಅಷ್ಟೇ. ಇನ್ನೊಂದೇನಂದ್ರೆ ಮೇಡಮ್, ಆಕ್ಚುಲಿ ಇವಳು ಕಂಪ್ಯೂಟರ್ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದು ಮೊದಲು, ಮೋಸ್ಟ್ಲಿ ಆಗ್ಲೇ ಕಾಂಟ್ಯಾಕ್ಟ್ ಶುರು ಆಯ್ತು ಏನೋ ನನ್ನ ಟೀಚರ್ ಅಲ್ಲಿ ಬರೀ ಕಂಪ್ಯೂಟರ್. ಸೊ ಕಂಪ್ಯೂಟರ್ ಎಲ್ಲರೂ ಎಲ್ಲರೂ ಇದ್ದಾಗ ಯಾರು ಕಂಪ್ಯೂಟರ್ ಇರುತ್ತೆ? ಅದ್ರಲ್ಲಿ MS ಆಫೀಸ್ 7 ಬಿಟ್ಟರೆ ಎಲ್ಲಾ ಸೈಟ್ಸ್ ಎಲ್ಲ ಕಡೆ ಓಪನ್ ಆಗುತ್ತೆ ನೋಡಿ. ಮನೆಯಲ್ಲಿ ಇದು ನನ್ನ ಮೇಲೆ ಇಟ್ಟರು ನಮ್ಗೆ. ಇಲ್ಲ ಇಲ್ಲ, ಈಗ ಒಂದ್ ಸತಿ ನಂಬಿಕೆ ಕೆಟ್ರೆ ತಲೆಯಲ್ಲಿ ಹುಳ ಬಿಟ್ಟಂಗ ಆಗುತ್ತಲ್ವೇ? ನಿಮ್ ತಲೆಯಲ್ಲಿ ಹುಳ ಬಿದ್ದಿದೆ, ಸರಿ ಹೋಗಲ್ಲ ಇದು. ಇಲ್ಲಮ್ಮ ಹಾಗನ್ಬಾರ್ದು. ಎಂತೆ ಸರಿ ನಿಮ್ದೇನು ಇವತ್ತಿವ್ರು ಮಾಡಿರೋ ಕೆಲ್ಸಕ್ಕೆ ನಾನು ಅವನ್ ಜೊತೆ ಇರ್ತೀನೋ ಇಲ್ವೋ ಇವ್ರ ಜೊತೆ ಅಂತ ಇರಲ್ಲ. ಬೇಡಮ್ಮ, ಖಂಡಿತ ಇರಲ್ಲ ಮೇಡಮ್. ನೋಡಿ, ಖಂಡಿತ ಅವ್ರ ಜೊತೆ ಇರಲ್ಲ. ಹಠಕ್ಕೋಸ್ಕರ ಜೀವನ ನಾಳೆ ಬೆಳಿಗ್ಗೆ ಸತ್ರ ಪರವಾಗ್ಲೇ ಇವ್ರ ಜೊತೆ ಇರೋದಿಲ್ಲ. ಇಲ್ಲಮ್ಮ, ಹೌದು, ಇವತ್ತು ನನಗ ಆಗಿರೋ ಆಘಾತಕ್ಕೆ ನಾನಿದೆ ನನ್ನ ಉತ್ತರ. ಇವ್ರು ಅನ್ಕೊಂಡಿದಾರೆ ನಾನು ಅವ್ಳು ಓಡೋ ಕಾಯ್ತಾ ಇದ್ದೀನಿ ಅಂತ. ನಿನ್ನೆ ನೀನೇ ಹೇಳಿದೆಯಲ್ಲ, ನೀನ್ ಬಾಯ್ ಬಿಟ್ಟೇನೆ. ಏನ್ ಹೇಳ್ತಿದ್ರು ಗೊತ್ತಾ ಮೇಡಮ್? ನನ್ನ ಹತ್ರ ಮ್ಯೂಚುವಲ್ ಕನ್ಸೆಂಟ್ ಹಾಕೊಂಡ್ರೆ ಆ ಲಾಯರ್ ಇವ್ರಿಂತ ಬುದ್ಧಿವಂತರು, ನನಗೆ ಮ್ಯೂಚುವಲ್ ಕನ್ಸೆಂಟ್ ಸೈನ್ ಹಾಕ್ಸಿ ಅವನಿಗೆ ಕರ್ಸಿ ಮದ್ವೆ ಮಾಡಿಸ್ಕೊಡ್ತಾರಂತೆ ನನಗೆ. ಈಗ ಏನಂದ್ರೆ ಹಿಂಗೆಲ್ಲ ಐಡೆಂಟಿಫೈ ಆಗೋಯ್ತಲ್ಲ, ಇವಾಗ ಒಂಥರ ಉಲ್ಟಾ ಹೊಡೆದಂಗೆ ಕೇಸು. ನೋಡಿ ಮೇಡಮ್, ಅವತ್ತು ಅವ್ರು ಬ್ಯಾಂಗ್ಳೂರ್ ಬಂದ ಕರೆದಾಗ ನಾನು ಹೇಳಿದ್ದು ನಾನು ಬರೋದಿಲ್ಲ. ಏನ್ ಮಾಡ್ತೀರಮ್ಮ, ಬದುಕು ಹೆಂಗೋ ನಡ್ಕೊಂಡು ಹೋಗ್ತೀನಿ, ಹೆಂಗೋ ಯಾಕಮ್ಮ ನಡ್ಕೊಂಡು ಹೋಗ್ಬೇಕು? ಚೆನ್ನಾಗಿರೋ ಸಂಸಾರ ಇಷ್ಟು ನನ್ನ ಇದು ಮಾಡಿದ್ಮೇಲೆ ಖಂಡಿತ ನಾನು ಏನ್ ಮಾಡಿದಾರಮ್ಮ? ನನಗೆ ಬೇಡದಿರೋದು ಮಾಡಿರೋದು ನೀವಲ್ವೇನಮ್ಮ? ಸರಿ, ನಾನು ಮಾಡಬಾರ್ದು ಮಾಡಿದೀನಿ ಅನ್ನೋ ನಾನು ಅನ್ಭವಿಸ್ತೀನಿ ಬಿಡಿ. ತಪ್ಪು ಮಾಡೋದನ್ನ ಹೀಗೆ ಜಸ್ಟಿಫೈ ಮಾಡ್ಕೋಬಾರ್ದು. ಅಲ್ಲ ನೀವೇ ಹೇಳಿದ್ರಿ ತಪ್ಪು ಮಾಡಿ ಆಯ್ತು ಬಿಡಿ, ನಾನು ಯಾವಾಗ ತಪ್ಪು ಮಾಡಿ ಅಂತ ಹೇಳ್ತಿಲ್ಲ. ಎಲ್ಲೋ ಒಂದ್ ಕಡೆ ಸೀದಾ ನನಗೆ ಒಂದು ಮಾತು ನಿಜ ಹೇಳ್ಬೋದಿತ್ತು ಇವತ್ತು. ಇವರು ಎಲ್ಲೋ ಕಡೆಯಲ್ಲಿ ಏನೋ ಒಂದು ಮೂಲೆಯಲ್ಲಿ ಇತ್ತಲ್ಲ ನಂಬಿಕೆ ಪ್ರೀತಿ ವಿಶ್ವಾಸ, ಅದು ಹಾಳಾಗೋಯ್ತು. ದಿಸ್ ಇಸ್ ನಾಟ್ ಫೇರ್, ನೀವು ಮಾತಾಡ್ತಾ. ಇಟ್ಸ್ ಮೈ ನೇಚರ್, ನಾನು ನನ್ನ ಹತ್ರ ವಿಷ ಆದ್ರೂ ಕುಡಿತೀನಿ ಹೊರತು ಬೇರೆಯವ್ರ ಹತ್ರ ಅಮೃತ ನಾನು ಬೇಕು ಅನ್ನಲ್ಲ. ಆ ಮಗು ಕೊಟ್ರೆ ನಾನು ಖಂಡಿತ ಚೆನ್ನಾಗಿ ನೋಡ್ಕೋತೀನಿ. ವಾಟ್ ಯು ಮೀನ್ ಕೊಟ್ರೆ? ಮಕ್ಕಳು ಅಪ್ಪ ಅಮ್ಮ ಇಬ್ರು ಬೇಕಿರ್ತಾರೆ. ಅವ್ನು ಹಣೆ ಬರ್ತಲಿದ್ದಿಲ್ಲ ಮ್ಯಾಮ್. ಏನ್ ನಿಮ್ಗೆ ಆ ಥರದ್ದು? ಏನು ಏನು ನಿಮ್ಗೆ? ನನ್ನ ಮನಸ್ಸಿಗೆ ಅಷ್ಟು ನೋವಾಗಿದೆ, ನಾನು ಅದೇ ತೀರ್ಮಾನ. ಅವ್ರು ಬೇಕಾದ್ರೆ ಅವ್ರ ಮನಸ್ಸಿಗಾಗಿರೋ ನೋವು ಮರಿಬೋದು, ನಾನು ನನ್ನ ಮನಸ್ಸಲ್ಲಾಗಿರೋ ನನ್ಗೆ ಮರೆಯೋಕ್ಕಾಗಲ್ಲ. ಏನು ನೋವು ಮಾಡಿದಾರೆ? ಬೇಡ ಮೇಡಮ್, ನನಗೆ ಹೇಳಿ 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 ನನಗೆ ತಲೆನೋವು ಬಂದಿದೆ. ಐ ಆಮ್ ನಾಟ್ ಗೋಯಿಂಗ್ ಟು ಟೆಲ್ ಎನಿಥಿಂಗ್. ಇದ್ರಲ್ವಾ ಹೇಳೋದು? ಸರಿ, ಇಲ್ಲ ಬಿಡಿ, ನನಗೆ ಹುಚ್ಚು ಹಂಗೆ ಸರಿನಾ? ಅರ್ಥ ಆಗಿದೆ. ನಿಮ್ಗೆ ಹುಚ್ಚಿಲ್ಲ, ಅದೇ ಸಮಸ್ಯೆ. ನಿಮ್ಗೆ ಹುಚ್ಚಿದ್ರೆ ನಾನು ಬಿಟ್ಟು ಬಿಡ್ತಾ ಇದ್ದೆ ಹೋಗಿ ಅಂತ. ನಿಮ್ಗೆ ಯಾಕೆ ನಿಮ್ ಜೊತೆ ಕುತ್ಕೊಂಡು ಮಾತಾಡ್ತೀನಿ? ಮತ್ತೆ ನನಗೆ ಮಾತಾಡೋದಕ್ಕೆ ಕಾರಣ ಇರುತ್ತೆ ಅಲ್ವಾ ಮೇಡಮ್? ನನಗೆ ಹೇಳಿ. ನಗು ಸಹಿಸ್ಕೊಂಡಿರೋ ಮಟ್ಟಕ್ಕೆ ಬಂದ್ರು? ಎಷ್ಟೋ ದಿನ ನಗದೆ ಮನೆ ಬರ್ತಿದ್ದೀನಿ ನಾನು. ನಗುನ ನನ್ನ ಜೀವ ಅನ್ಕೊಂಡಿದ್ದಳು ನಾನು. ಎಷ್ಟೋ ರಾತ್ರಿಗಳು ಕೂತೀನಿ, ಇವ್ರು ಬಂದಿರೋ ಕಣ್ಣೀರು ಹೊಸ್ತತಿ. ಯಾತಕ್ಕಾಗಿ ಅವ್ರ ಕಾಣ ಅವ್ರ ಬದುಕು ಅವ್ರು ನೋಡ್ಕೊಂಡಿದ್ರು, ನನ್ನ ಬದುಕು ನಾನು ನೋಡ್ಕೊಂಡಿದ್ದೆ. ಹೊಂದಾಣಿಕೆ ಇಲ್ಲ ಅನ್ಸುತ್ತೆ? ಇಲ್ವೇ ಇಲ್ಲ, ಇತ್ತು, ಎಲ್ಲ ಹೋಯ್ತು ಗೊತ್ತಿಲ್ಲ. ಇಲ್ಲ ಅಂತ ಇರ್ಲಿಲ್ಲ ಅಂತ ನಾನು ಹೇಳಲ್ಲ. ಹುಡುಕಿ ಮತ್ತೆ ಇಲ್ದೇ ಇದ್ರೆ ಮಗು ಎಲ್ಲಿಂದ ಬರುತ್ತೆ? ಹೊಂದಾಣಿಕೆ ಇಲ್ದೇ ಇದ್ರೆ ಇಬ್ರು ಎಜುಕೇಟೆಡ್. ಅದಕ್ಕೂ ಒಂದಾಯ್ತು, ಇದು ಇಲ್ದೇ ಹೋಗಿದ್ರೆ ನಿನ್ನ ಹಿಂದೆ ಯಾರು ಬರ್ತಿದ್ರು? ಒಂದು ಮಾತು ಆಡಿದ್ದು ಹೊರಟೋಗುತ್ತೆ, ಅದರಿಂದ ಆಗಿರೋ ನೋವು ನೀವು ಮಾಡಿರೋ ನೋವು. ನಾನು ಅದಕ್ಕೆ ಹೇಳ್ತೀನಲ್ಲ, ನಾನು ಮಾಡೋ ನೋವು ನೀವೇನ ಪನಿಷ್ಮೆಂಟ್ ಮಾಡ್ ರೆಡಿ? ಮಗುನ್ ಪನಿಷ್ ಮಾಡ್ತಾ ಇದ್ದೀರಲ್ಲ. ಹಣೆ ಬರ ಮೇಡಮ್, ಎಲ್ಲಾರ್ಗು ಹಿಂಗೆ ಇರ್ಬೇಕು ಅಂತೀರಲ್ಲ. ಒಂದು ಬೇಜವಾಬ್ದಾರಿ ಮತ್ತು ಮಗು ಬೇಜವಾಬ್ದಾರಿ. ನಾನು ಎಷ್ಟೊತ್ತ ಹೇಳಿದ್ದೀನಿ ನಿಮ್ಮಿಂದ ಚೆನ್ನಾಗಿ ನೋಡ್ಕೊಳ್ಳೋ ಶಕ್ತಿ ನಾನು ನೋಡ್ಕೊಳ್ತೀನಿ ಅಂತ. ಅವ್ನ ಹಣೆ ಬರದಲ್ಲಿ ಇಲ್ಲ ಅಂತ ನೀವು ಬಹಳ ವೇದಾಂತಿಕವಾಗಿ ಮಾತಾಡ್ಬಿಟ್ರೆ ಆಗೋಯ್ತು. ಆಯ್ತು ಬಿಡಿ, ಅವ್ನ ಹಕ್ಕಲ್ವೇನಮ್ಮ ಅಪ್ಪ ಅಮ್ಮನ ಪ್ರೀತಿ ಪಡ್ಕೊಳ್ಳೋದು ಒಂದು ಮಗುಗೆ? ಅದು ಇಷ್ಟೊಂದು ಓದಿರೋಂತ ಅಪ್ಪ ಮಕ್ಕಳು. ಅಪ್ಪ ಅಮ್ಮ ನನಗೂ ಅಮ್ಮ ಇಲ್ಲ, ನಾನು ಏನ್ ಮಾಡ್ಲಿ? ಅವನಿಗೆ ವಂಚನೆ ಮಾಡ್ತೀರೇನು? ಇಲ್ಲ, ಹೇಳಿದಾಗಿದ್ ವಂಚನೆ ಆಗಿದ್ ವಂಚನೆ ಅವನಿಗೆ ಆಗಬಾರ್ದು ಅಂತ ನೀವ್ ಅನ್ಕೋಬೇಕಲ್ವೇನಮ್ಮ? ನಾನು ಅದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ. ನಿಮ್ಮ ಅಮ್ಮ ಸತ್ತು 4 ವರ್ಷ ಆಯ್ತು. ನಿಮ್ಗೆ 30 ವರ್ಷದವರೆಗೆ ಇದ್ರು ನಿಮ್ಮ ಅಮ್ಮ, ಎಲ್ಲ 28 ವರ್ಷದವರೆಗೆ. ಅವನಿಗೆ ಈಗ ಇನ್ನು 4 ವರ್ಷ, 4.75 ವರ್ಷ. ನೋಡಿ ಮೇಡಮ್, ಒಂದಂತೂ ನಿಜ, ನಾನು ಇವ್ರ ಜೊತೆ ಇರೋದಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಅಂತೂ ಖಂಡಿತ ಏನಾಗಿದೆ ಇಷ್ಟೆಲ್ಲ ಅಂದ್ರೆ? ಇಲ್ಲ, ನಾನೇ ಮನ್ಸಿಲ್ಲ ಆಗಿರೋದು ನಿಮ್ ಕಡೆ ಆಯ್ತು. ಇಷ್ಟ ನನ್ನಿಂದಾನೇ ಇಷ್ಟೆಲ್ಲ ಆದ್ಮೇಲೆ ನನ್ನ ಇರೋದಿಲ್ಲ. ನನಗೂ ಸೆಲ್ಫ್ ಇದೆ, ನಾನು ಅವ್ರಿಗೆ ಮನ್ಸಲ್ಲಿ ಚುಚ್ಚುತ್ತೋ ಅಲ್ವೋ, ನನಗಂತೂ ಮನ್ಸಲ್ಲಿ ಚುಚ್ಚುತ್ತೆ. ನೀವು ಬುದ್ಧಿವಂತರಾಗಿರೋದ್ರಿಂದ ನಿಮ್ಗೆ ಮಾತಾಡಿಸ್ತೀನಿ, ಅರ್ಥ ಮಾಡ್ಕೊಳ್ಳಿ. ಖಂಡಿತ ಮಕ್ಕಳ ಆಟ ಅಲ್ಲ ಇದು. ಖಂಡಿತ ಅಲ್ಲ ಮೇಡಮ್, ಮಗು ಗಂಡ ಯಾರು ಬೇಡ. ಭವಿಷ್ಯದ ಪ್ಲಾನ್ ಓದಿರೋದು ಡಿಗ್ರಿ ಒಂದು ಕೆಲಸ ಅಂತ ಸಿಗುತ್ತೆ, ನಾನು ಬದುಕಬಲ್ಲೆ. ಆ ಮಗು ನೆನಪಾಗಲ್ವಾ ನಿಮಗೆ? ಖಂಡಿತ ಆಗತ್ತೆ.
ಯಾರಿಗಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀರೋ ಅವ್ರು ಯಾರು ನೋಡಿದ್ದೀರಾ ಅಂದ್ರೆ ಆ ವ್ಯಕ್ತಿ ನೋಡಿದ್ದೀರಾ ಯಾರಿಗಾಗಿ ಇಷ್ಟನ್ನು ಮಾಡಿ ಯಾರಿಗಾಗೂ ಇಷ್ಟ ಮಾಡ್ತೀನಿ ಇಷ್ಟ ಮಾಡ್ತಿರೋದು ನಾನು ನನಗಾಗಿ ಅಂದ್ರೆ ನನಗಿರೋಕೆ ಇಷ್ಟ ಅಂತ ನಾನು ಹೊಡೆದಾಡ್ತೀನಿ ಹೊರತು ಯಾರಿಗೋಸ್ಕರನು ಇದನ್ನ ಮಾಡ್ತಾ ಇಲ್ಲ ಯಾಕೆ ಇಷ್ಟೊಂದು ಯಾವುದೇ ಒಂದು ಅಟ್ಯಾಚ್ಮೆಂಟ್ ಇಲ್ಲದೆ ಇಷ್ಟು ಡಿಸ್ಪ್ಯಾಷನೇಟ್ ಆಗಿ ಹೇಗೆ ಮಾತಾಡ್ತೀನಿ ಅಷ್ಟು ಬೇಜಾರು ನಾನು ಇವ್ರನ್ನ ಕಷ್ಟಪಟ್ಟು ಮದುವೆ ಆಗಿರೋಳು ಎಷ್ಟು ಜನ ರಿಲೇಟಿವ್ಸ್ ಕಳ್ಕೊಂಡಿದ್ದೀನಿ ಅಂತ ಗೊತ್ತಾ ಇವ್ರನ್ನ ಮದುವೆ ಆಗಕ್ಕೆ ನಾನು ಮತ್ತೆ ಇವ್ರನ್ನ ಯಾಕೆ ಕಳ್ಕೊಳಕ್ ಹೊರಟಿದ್ದೀರಿ ತಿಳಿಸ್ಕೊಳ್ಳಿಲ್ಲ ಅವರು ಅಂತ ಮಾಡಬಾರ್ದು ತಪ್ಪು ನಾನು ಏನ್ ಮಾಡಿದ್ದೀನಿ ಏನ್ ಮಾಡಿದ್ದೀರಿ ನಾನು ಅದನ್ನ ಎಲ್ಲ ಎದುರುಗಡೆಲೇ ಕೇಳ್ತಾ ಇದೀನಿ ಅಂತ ತಪ್ಪು ಏನ್ ಮಾಡಿದ್ದೀರಿ ಆಕೆ ಇಷ್ಟು ದೊಡ್ಡ ತೀರ್ಮಾನ ತಗೊಳ್ಳಿ ಮೇಡಮ್ ನಾನು ಇಲ್ಲ ಎದುರುಗಡೆನೇ ಇದೀನಲ್ಲ ಒಂದು ವರ್ಷದಿಂದ ಯಾಕೆ ನೀವು ಸ್ಪಂದಿಸಿಲ್ಲ ಈಗ ನಾನು ನಿಮ್ಮನ್ನ ಕೇಳ್ತಾ ಇದೀನಿ ಸಾಕು ಅವ್ರನ್ನ ಬಿಟ್ಬಿಡೋಣ ಅವ್ರು ತುಂಬಾ ನೊಂದಿದ್ದಾರಂತೆ ನೀವೇನ್ ಒಂದೂವರೆ ವರ್ಷದಿಂದ ಯಾಕೆ ಅವ್ರಿಗೆ ಸ್ಪಂದಿಸಿಲ್ಲ ಮೇಡಮ್ ನಾನು ನನ್ನ ಪ್ರಕಾರ ನೀವು ಕಳ್ಕೊಳ್ಳೋವಾಗ ಕಳ್ಕೊಂಡ್ಬಿಟ್ಟು ಈಗ ಸಿಗ್ಲಿಲ್ಲ ಸಿಗ್ಲಿಲ್ಲ ಅಂತ ನಾನು ಕಳ್ಕೊಂಡೇ ಇಲ್ಲ ಮೇಡಮ್ ಅವಳು ಹೇಳ್ತಾರೆ ನಾನು ಕಳ್ಕೊಂಡ್ಬಿಟ್ಟು ನಾನು ಕಳ್ಕೊಂಡೇ ಇಲ್ಲ ಯಾಕಂದ್ರೆ ನನಗೆ ಗೊತ್ತು ಯಾಕಂದ್ರೆ ನಾನು ಅವಳು ಹೇಳಿದ್ದೆಲ್ಲ ಕಷ್ಟಪಟ್ಟು ಅಂತ ಇಬ್ರು ಒಂಥರ ಲವ್ ಕಮ್ ಅರೇಂಜ್ ಅಲ್ಲೇ ಮದುವೆ ಆದದ್ದು ಮೇಡಮ್ ಈಗ ಕಷ್ಟಪಟ್ಟು ಏನೋ ಹೆಂಗೋ ಅದು ಒಂದು ಇಂತಿಂತ ಇರಲಿ ಅಂತ ಮದುವೆ ಆದದ್ದಲ್ಲ ಜೊತೆಲೇ ಇಷ್ಟಪಟ್ಟು ಚೆನ್ನಾಗಿದ್ದು ಚೆನ್ನಾಗೇ ಇದ್ದು ಬಟ್ ಇವಳೊಳಗೆ ಈ ಥರ ಒಂದು ಕ್ರಿಮಿನಲ್ ಮೈಂಡ್ ಇದೆ ಅನ್ನೋದು ನನಗೆ ಐಡಿಯಾ ಇರಲಿಲ್ಲ ಇದು ನನಗೆ ಅರ್ಥ ನಾನು ಯಾಕೆ ಹೋಗಲಿಲ್ಲ ಹೊರಗಡೆ ಯಾಕಂದ್ರೆ ನನಗೂ ಮೇಡಮ್ ಈಗ ನಮ್ಮ ತಂದೆ ಸೋತೋದ್ರು 3 ವರ್ಷದಿಂದ ಅನ್ಕೊಂಡಿದ್ದೆ ನಮ್ಮ ತಂದೆ ಸಾಯ್ತಾರೆ ಅಂತ ಅನ್ಕೊಂಡಿಲ್ಲ ಹೆಡ್ ಆಫ್ ದಿ ಫ್ಯಾಮಿಲಿ ಆಗುತ್ತೆ ಅಂತ ಅನ್ಕೊಂಡಿಲ್ಲ ನಾನು ಎವ್ರಿ ಡೇ ಜರ್ನಿ ಮಾಡಬೇಕು 75 ಕಿಲೋಮೀಟರ್ ಒಂದು ಸೈಡು 75 ಕಿಲೋಮೀಟರ್ 105 ಕಿಲೋಮೀಟರ್ ಜರ್ನಿ ಮಾಡಬೇಕು ಎಕ್ಸಿಕ್ಯೂಟಿವ್ ಡ್ಯೂಟಿ ಅದರಿಂದ ಹೊರಗಡೆ ಹೋಗ್ತೀನಿ ಅಲ್ಲೊಂದು 300 ಕಿಲೋಮೀಟರ್ ಹೋಗ್ತೀನಿ ನನಗೂ ಸ್ಟ್ರೈನ್ ಆಗುತ್ತೆ ಮನೆಗೆ ಸಾಲ ಮಾಡಿದ್ದೀನಿ 3 ಲಕ್ಷ ಸಾಲ ತೀರಿಸಬೇಕು ಚೆನ್ನಾಗಿದ್ದಾಗ ಮಾತ್ರ ಬದುಕಬೇಕಾಗೋಸ್ಕರ ನಿಮ್ಗೋಸ್ಕರ ಯಾರು ಮಾಡ್ತಾ ಇದ್ರಮ್ಮ ನಮ್ಗೋಸ್ಕರ ಮಾಡ್ತಿಲ್ಲ ಅಂದ್ರೆ ಬಿಟ್ಬಿಡಿ ಯಾಕೆ ಸುಮ್ಮನೆ ನಾನು ಮಗುಗ್ ತಾಯಿ ಬೇಕಲ್ಲ ನೀವಲ್ದೆ ಬೇರೆ ತಾಯಿ ಎಲ್ಲಿಂದ ತರೋದು ನಾನು ಸತ್ತೋದ್ರೆ ಎಲ್ರೂ ಸತ್ತೋಗೋಣ ಒಟ್ಟಿಗೆ ಇಲ್ಲಿ ಒಂದು 100 ಅಷ್ಟೊಂದು ನಾನು ಸ್ವಾರ್ಥಿ ಒಪ್ಕೋತೀನಿ ಅಲ್ಲ ಸತ್ತೋದೆ ಅಂತ ಹೆದರ್ಸಿದ್ರೆ ಏನು ಎಲ್ಲರೂ ಸಾಯ್ಬೋದಲ್ಲಮ್ಮ ನಾನು ನನ್ನ ಮಗನ್ ಬಿಟ್ಟು ಸತ್ತೋಗ್ಬಿಡ್ಬೋದು ನಾಳೆ ಜಗಳ ಬಂದು ಅವರೇ ಕೊಟ್ಟು ನಾನು ಒಂದು ಇಲ್ಲಿ ಕೊಟ್ಟರೆ ಸಜೆಷನ್ ಅಲ್ಲ ನಾನು ಬದುಕ್ತಿರ್ಲಿಲ್ಲ ಅಲ್ಲ ಏನೋ ಒಂದ್ ಮಾತು ಹೇಳ್ಬೇಕಾಗತ್ತಲ್ವೇನಮ್ಮ ಜಗಳ ಬಂದಾಗ ಕೂತಿರೋ ಮನ್ಸಿಗೂ ನೋವಾಗುತ್ತೆ ಅಂತ ನೋಡ್ಬೇಕು ನೀವು ಮಾಡ್ತಿರೋ ನೋವು ನೀವು ನೋಡ್ತಾನೆ ಇಲ್ವಲ್ಲಮ್ಮ ಅವ್ರ ಅಂದಾಗ ನಾನು ಅಂದಿರ್ತೀನಿ ನಾನು ಸುಮ್ಮನೆ ಇರ್ತೀನಿ ಅಂತ ಹೇಳಿಲ್ಲ ಅಲ್ಲ ನೀವು ಶುರು ಮಾಡಿದ ಹೊತ್ತಿಗೆ ಅಲ್ವೇನಮ್ಮ ಈ ಮಾತೆಲ್ಲ ಬಂದಿದ್ದೀರಾ ಶುರು ಮಾಡಿದ್ಯಾಕೆ ಅಲ್ಲ ಮೇಡಮ್ ಈಗ ನಾನೇ ಯಾವ್ದಾರ ಹುಡುಗಿಯಿಂದ ಹೋಗಿದ್ರೆ ಇವಳು ಏನ್ ಮಾಡ್ತಿದ್ಲು ಮೇಡಮ್ ಏನ್ ಮಾಡ್ತಿದ್ರಮ್ಮ ಬಿಟ್ಬಿಡ್ತಾ ಇದ್ರ ಖಂಡಿತ ಮೇಡಮ್ ಹೀಗೆ ಬಿಟ್ಬಿಡೋದಾಗಿದ್ರೆ ಯಾವ ಮದುವೆನು ಉಳಿಯಲ್ಲಮ್ಮ ಜಗತ್ತಲ್ಲಿ ನಾನು ಅವ್ರಿಗೆ ಹೇಳು ಇದೀನಿ ಇದು ಯಾವ ಸ್ವಾತಂತ್ರ್ಯ ಅಮ್ಮ ನೀವು ಬೇಡ್ತಾ ಇರೋದು ಸ್ವಾತಂತ್ರ್ಯ ಅಂತ ಹೌದು ಅದನ್ನೇ ಹುಡ್ಕೊಂಡು ಹೋಗ್ತೀರಿ ನೀವು ಇರ್ಬೋ ಹಂಗಾರ ಅದೇ ಮೇಡಮ್ ನನಗೆ ಗೊತ್ತಿಲ್ಲ ಹೇಳ್ಬೋದು ಸುಮ್ಮನೆ ವಿತಂಡ ವಾದಗಳು ಜಾಸ್ತಿ ಚೆನ್ನಾಗಿ ಮಾಡ್ತೀರಮ್ಮ ವಾದ ಯೂಸ್ ಇಟ್ ಫಾರ್ ಯುವರ್ ಲೈಫ್ ಮೋರ್ ಅದಕ್ಕೆ ಹೇಳ್ತೀನಿ ನಾನು ಬಿಟ್ಬಿಡಿ ಅಲ್ಲಿ ಯೂಸ್ ಇಟ್ ನಾನು ಹೇಳ್ತೀನಿ ಬಿಟ್ಟು ಬಿಟ್ಟರೆ ಯೂಸ್ ಇಟ್ ಅಲ್ಲ ಯು ಯೂಸ್ ಇಟ್ ಫಾರ್ ಯುವರ್ ಫ್ಯಾಮಿಲಿ ಸರಿ ಮದುವೆ ಆದ್ಮೇಲೆ ಫ್ಯಾಮಿಲಿ ಯು ಆರ್ ನಾಟ್ ಎನ್ ಇಂಡಿವಿಜುವಲ್ ಎನಿ ಸಾರಿ ಮ್ಯಾಮ್ ಐ ಆಮ್ ನಾಟ್ ರೆಡಿ ಟು ಬಿ ವಿತ್ ಯು ಇನ್ನೊಂದು ಮದುವೆ ಮೂಲಕ ಇದೆಲ್ಲ ಸರಿ ಹೋಗುತ್ತೆ ಅನ್ಕೊಂಡಿದ್ದೀರಾ ನೀವು ನಿಮ್ಮ ಜೀವನ ನನಗೆ ಇನ್ನೊಂದು ಮದುವೆ ಆಗ್ಬೇಕು ಅನ್ನೋ ಐಡಿಯಾನ ಇವರೇ ಕೊಟ್ಟಿದ್ದೀವಿ ಇವರೇ ಕರ್ಕೊಂಡೋಗಿ ಅಲ್ಲಿ ಇದು ಮಾಡಿಸಿದ್ದು ಲಾಯರ್ ಕೇಳಿ ಅದು ಶಿಫಾರಸು ಮತ್ತೇನು ಆ ಸ್ನೇಹದ ಅರ್ಥ ಏನು ಸುಮ್ಮನೆ ಇಲ್ಲ ನಾನು ಇವ್ರು ಡೈವರ್ಸ್ ಕೊಟ್ಟರೆ ಮಾತ್ರ ಅಂತ ಹೇಳಿರೋದು ಮೇಡಮ್ ಡೈವರ್ಸ್ ಕೊಟ್ಟರೆ ಹಾಕ್ತೀನಿ ನಾನೇನು ಮಾತಾಡಬೇಡಿ ಮತ್ತೆ ಇನ್ನೇನು ಮನಸ್ಸಿನ ವಿಚಾರ ಮಾತಾಡಿ ಮನಸ್ಸಿಗೆ ಬೆಲೆ ಇಲ್ಲ ಮೇಡಮ್ ಅದು